ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಕೈವಾರ ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತಿತರರು, ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮ ಪಂಚಾಯಿತಿ ಸದಸ್ಯ ಸೇರಿದಂತೆ ಅವರ ಕುಟುಂಬ ಹಾಗೂ ಗ್ರಾಮದ ಇತರೆ ಗ್ರಾಮಸ್ಥರು ವಿವಿಧ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೋಮವಾರ ಸೇರ್ಪಡೆಯಾದರು. ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ನಗರದ ಮಾಳಪಲ್ಲಿಯ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಕೈವಾರದ ಆಲಿ ಗ್ರಾಮ ಪಂಚಾಯಿತಿ ಸದಸ್ಯ ನಾರಾಯಣಪ್ಪ, ಅವರ ಮಗ ಚಂದ್ರಶೇಖರ್ ಮತ್ತು ಕುಟುಂಬದ ಸದಸ್ಯರು ಹಾಗೂ ಗ್ರಾಮದ ವೆಂಕಟೇಶಪ್ಪ, ಗಜೇಂದ್ರ, ನಾರಾಯಣಸ್ವಾಮಿ, ಗೋವಿಂದಪ್ಪ, ಶ್ರೀನಿವಾಸ್, ಶ್ರೀಕಾಂತ್, ಮಂಜುನಾಥ್ ಹಾಗೂ ಗ್ರಾಮಸ್ಥರು ವಿವಿಧ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಸೇರ್ಪಡೆಯಾದವರನ್ನು ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೂವಿನ ಹಾರ ಹಾಕಿ ಅವರನ್ನು ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಪವಿತ್ರ ಚಂದ್ರಶೇಖರ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಡಾಬುವನ್ ನಾಗರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಾಸ್ಮಿನ್ ತಾಜ್ ಮುಸ್ತಫ, ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಪ್ಪ, ಅಂಬರೀಶ್ ನಾಗರಾಜ್, ಬಾಬು ಕೆ ಎನ್ ಮಂಜುನಾಥ್ ರೆಡ್ಡಿ, ಶೇಖ್ ಮೌಲಾ, ಪದ್ಮಾವತಮ್ಮ, ಬಳೆ ನಾಗರಾಜ್, ಶಾರದಾ ವೆಂಕಟೇಶ್ ಹಾಗೂ ಮುಖಂಡರಾದ ಬಾಲಕೃಷ್ಣ, ಸದಾನಂದ, ಮಂಜುನಾಥ್, ಗೋಪಿರಾಜ್, ಪ್ರಕಾಶ್, ಪ್ರಶಾಂತ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರು. ಹಲವಾರು ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೇವೆ. ಚುನಾವಣೆ ಸಮೀಪ ಆಗ್ತಾ ಇದೆ. ಜನ ಇವತ್ತು ತಮ್ಮ ನಿಷ್ಠೆಯನ್ನ ಇವತ್ತು ನಮ್ಮ ಮೇಲೆ ವ್ಯಕ್ತಪಡಿಸತಕ್ಕ ಒಂದು ಕೆಲಸ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ನಡೀತಾ ಇದೆ. ಇಷ್ಟೇ, ಜನ ಏನು ನಿರೀಕ್ಷೆ ಮಾಡಿದ್ರು ಆ ನಿರೀಕ್ಷೆಗೆ ಅನುಗುಣವಾಗಿ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥದ್ದಾಗಿರ್ಬೋದು, ಅಭಿವೃದ್ಧಿ ವಿಚಾರದಲ್ಲಿರ್ಬೋದು ಮತ್ತು ಮಕ್ಕಳ ಭವಿಷ್ಯ ರೂಪಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಳದೇ ಇರತಕ್ಕಂಥ ಕಾರಣದಿಂದ, ಇನ್ನು ಹಲವಾರು ಕಾರಣಗಳಿಂದ ಜನ ಇವತ್ತು ಬದಲಾವಣೆಯನ್ನು ಇವತ್ತು ಬಯಸಿಕೊಂಡು ಮತ್ತೆ ನಮ್ಮ ಜೊತೆ ಬಂದು ನಿಮಗೆ ಸಹಕಾರ ಕೊಡ್ತೀವಿ, ನಿಮ್ಗೆ ಎಲ್ಲ ರೀತಿ ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿ ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತು ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೀವಿ. ನಗರ ಪ್ರದೇಶದಲ್ಲಿ ಕೂಡ ನಿರಂತರವಾಗಿ ನಮ್ಮ ಜೊತೆ ಬಂದು ಜನ ಸೇರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆ ಕಾರಣದಿಂದ ನಾನು ಮತ್ತೊಮ್ಮೆ ಎಲ್ರಿಗೂ ಭರವಸೆ ಕೊಡೋದಿಷ್ಟೇ, ನಾವೆಲ್ಲರೂ ನೀವು ಹೊರಗಡೆ ಇದ್ದಾಗ ನೀವು ಬೇರೆ ಪಕ್ಷ, ಒಂದ್ಸತಿ ನಮ್ಮ ಜೊತೆ ಸೇರ್ಕೊಂಡ ಮೇಲೆ ನೀವೆಲ್ಲರೂ ನಮ್ಮ ಕುಟುಂಬದ ಸದಸ್ಯರ ರೀತಿಯಲ್ಲಿ, ನಾವೆಲ್ಲರೂ ಅಣ್ಣತಮ್ಮಂದಿರ ರೀತಿಯಲ್ಲಿ ನಾವೆಲ್ಲ ಹೊಂದ್ಕೊಂಡು ಒಟ್ಟಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಎಲ್ರಿಗೂ ಹೇಳ್ತಾ, ಮತ್ತೊಮ್ಮೆ ನಾರಾಯಣಪ್ಪನವರು, ಅವ್ರ ಮಗ ಚಂದ್ರು ಮತ್ತು ಅವರ ಅಣ್ಣ ತಮ್ಮ ಮತ್ತು ಎಲ್ಲ ಅವರ ಕುಟುಂಬದ ಎಲ್ಲ ಸದಸ್ಯರು, ಯಾಕಂದರೆ ಎಲ್ಲ ಬಂದವರು ಎಲ್ಲರೂ ಕುಟುಂಬದ ಸದಸ್ಯರು. ನಮಸ್ಕಾರ. ಈಗಾಗಲೇ ಸುಧಾಕರ್ ಅಣ್ಣವರು ಮತ್ತು ನಮ್ಮ ತಂದೆಯವರು ಹೇಳ್ದಂಗೆ ನಾವು 2012 ಈ ಮನೆಯನ್ನು ತೊರೆದಿದ್ವಿ. ಹಾಗೆ ಹೋಗ್ಬಿಟ್ಟು ನಾವು JDSL ಸೇರಿಕೊಂಡು ನಮ್ಮ ತಂದೆಯವರೀಗ JDSL ಮೆಂಬರ್ ಆಗಿದ್ದಾರೆ. 2021 ಈಗ ಅಧ್ಯಕ್ಷ ಚುನಾವಣೆ ನಡೆದಾಗ 7 ಸುಧಾಕರ್ ಬಣ ಮತ್ತು 7 JDS ಇತ್ತು. ಇನ್ನು 4 ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಗೆದ್ದಿದ್ವಿ. ನಮ್ಮ ತಂದೆ ಮತ್ತು ನಾವು ಈ ಮುಂಜಾನೆ ಗೊತ್ತಿರುತ್ತೆ, ಎಲ್ಲ ಇಂಡಿಪೆಂಡೆಂಟ್ಗಳನ್ನು JDS ಅಧಿಕಾರಕ್ಕೆ ತರಬೇಕು, ಅಧಿಕಾರಕ್ಕೆ ತರಬೇಕು ಅಂತ ತುಂಬ ಪ್ರಯತ್ನ ಪಟ್ಟು ಪಂಚಾಯತಿಯಲ್ಲಿ JDSಗೆ ಅಧಿಕಾರಕ್ಕೆ ತಂದಿದ್ವಿ. ಅದಾದಮೇಲೆ ಏನಾಯ್ತಪ್ಪ ಅಂತಂದರೆ, ಪಂಚಾಯತಿಯಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳಾಗಲಿ, ನಾವೇನು ಹೇಳ್ತೀವ ಕೆಲಸಗಳಾಗಲಿ ಏನೂ ಮಾಡದೆ ಬರೀ ಒಳ ರಾಜಕಾರಣ ಮಾಡಿಕೊಂಡು ಒಳಗಡೆ ಯಾರು ಇರ್ತಾರೋ ಮುಂದೆ ಬಂದು ನಿಷ್ಠಾವಂತರಾಗಿ ಪಕ್ಷಕ್ಕೆ ದುಡಿದವರಿಗೆ ಅಲ್ಲಿ ಬೆಲೆ ಕೊಡಲಿಲ್ಲ. ಒಳಗಡೆ ಯಾರು ಏನು ಕೆಲಸ ಮಾಡ್ತಾ ಇದ್ರೆ ಅವ್ರನ್ನ ಮಾತ್ರ ಮೆಚ್ಚುಗೆ ತೊಗೊಂಡು ಅವ್ರು ಹೇಳಿದ ಕೆಲಸ ಮಾಡಿಕೊಂಡು ಪಂಚಾಯತಿ ಅಭಿವೃದ್ಧಿಗೂ ಶೂನ್ಯ ಆಗಿದೆ. ಹಾಗಾಗಿ ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಮುಂದಿನ ಬಾರಿ ನಾವು ಸುಧಾಕರನನ್ನು ಶಾಸಕರನ್ನಾಗಿ ಮಾಡಲೇಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ನಾವಿವತ್ತು ನಮ್ಮ ಕುಟುಂಬದ ಎಲ್ಲ ಸದಸ್ಯರು ಸುಧಾಕರ್ ಅವರು ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಒಂದು ಟೈಮ್ ನಾವು ಮೆಂಬರ್ ಸ್ಥಾನ ಮಾಡಿದ್ವಿ. ಕೆಲವು ಕಾರಣಾಂತರದಿಂದ ನಾವು ಹೊರಗೆ ಹೋಗಿದ್ವಿ. ತಿರ್ಗಾ ಮತ್ತೆ ನಾವೆಲ್ಲ ತಿಳ್ಕೊಂಡು ನಾವು ಇದೇ ಪಕ್ಷಕ್ಕೆ ಬಂದಿದ್ದೀವಿ. ಇನ್ನು ಮುಂದೆ ಒಮ್ಮತವಾಗಿ ನಾವು ದುಡಿತೀವಿ, ಮುಂದುವರಿಸ್ತೀವಿ.